ಟಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಸಂತೋಷದಾಯಕ ವಿಷಯಕ್ಕೆ ತಾವು ಕೂಡ ಕಾರಣ ಕೊಡ್ತಾ ಇದ್ದೀವಿ. ತಮ್ಮ ಕೂಡ ಒಂದು ಪರವಾಗಿ ತುಂಬಾ ಧನ್ಯವಾದ ಹೇಳ್ತಾ. ಹಾಗೆ ಸರ್ಕಾರ ಇವತ್ತು ಕಳೆದ ವಿಧಾನಮಂಡಲ ಅಧಿವೇಶನದಲ್ಲಿ ಕೂಡ ನಮ್ಗೆ ಆಶ್ವಾಸನೆಯನ್ನು ನೀಡಿದೆ. ನಮ್ಮ ಪರವಾಗಿದ್ದೀವಿ, ನಾವು ಕಾರ್ಮಿಕರ ಪರವಾಗಿದ್ದೀವಿ, ಕಾರ್ಮಿಕರನ್ನ ನಾವು ಸಕಾರಣಾತಿ ಮಾಡ್ತೀವಿ ಅಂತ ಕೂಡ ಸರ್ಕಾರ ಕೂಡ ನಮಗೆ ಇವತ್ತಿನ ದಿನ ನಮಗೆ ಭರವಸೆಯನ್ನು ನೀಡಿದೆ. ನಾವು ಸರ್ಕಾರಕ್ಕೂ ಕೂಡ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ನಮ್ಗೆಲ್ಲರೂ ತಿಳಿದಿದೆ, ಈ ಒಂದು ಕಾರ್ಮಿಕರ ದಿನಾಚರಣೆ ನಿಮಿತ್ತ ಸರ್ಕಾರ ಪ್ರತಿ ವರ್ಷ 3,000 ವಿಶೇಷ ಭತ್ತೆಗಳನ್ನ ನೀಡ್ತಾ ಇತ್ತು. ಆದ್ರೆ ಈ ವರ್ಷದಿಂದ ನಮ್ಗೆ 7,000 ಅದನ್ನ ಹೆಚ್ಚಳ ಮಾಡಿದ್ದಾರೆ. ಆ ಒಂದು ಚೆಕ್ಕನ್ನು ಕೂಡ ನಾವು ನಮ್ಮ ಅಧ್ಯಕ್ಷರ ಮತ್ತು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ನಾವು ಕೂಡ ಇವತ್ತು ವಿತರಣೆ ಮಾಡ್ತಾ ಇದ್ವಿ. ಹಾಗೆ ಈ ಒಂದು ನಮ್ಮ ಪಟ್ಟಣವನ್ನ ಸುಂದರವಾಗಿಸಲು ತಾವು ತಾವು ಕೊಟ್ಟಂತ ಶ್ರಮ ಎಲ್ಲ ಕೂಡ ಕಾರ್ಯಕರ್ತರ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಅತ್ಯುತ್ತಮವಾಗಿ ನಡೆಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲ ಪ್ರೀತಿಯ ಕಾರ್ಯಕರ್ತರಿಗೆ ತುಂಬಾ ಶುಭಾಶಯ. ಎಲ್ಲ ಪ್ರಸ್ತುತ ನಗರ ನಮ್ಮ ನಗರ, ನಮ್ಮೆಲ್ಲರ ನಗರ ಸ್ವಚ್ಛವಾಗಿರ್ತಕ್ಕಂಥ ನಮ್ಮ ಗೌರವಕಾರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾರೆ. ಇವತ್ತು ನಿಮ್ಮೆಲ್ಲರ ಶ್ರಮ ನಾವು ಬೆಂಗಳೂರು, ಇವತ್ತು ನಿಮ್ಮೆಲ್ಲರ ಶ್ರಮ ನಮ್ಮ ಎಲ್ಲ ಕೌನ್ಸಿಲರ್ಗೂ ಹೋಳಿಗೆ ಮಾಡ್ಕೊಳ್ಬಿಡ್ತೀವಿ. ಇವತ್ತು ನಿಮ್ಮೆಲ್ಲರ ಶ್ರಮದಿಂದ ನಮ್ಮ ಊರು ಸ್ವಚ್ಛವಾಗಿದೆ ಅಂತ ಹೇಳೋದು ಹೆಮ್ಮೆಯಿಂದ ಮಾಡ್ತೀವಿ. ದಯಮಾಡಿ ನಿಮ್ಮೆಲ್ಲರಿಗೂ ಕೂಡ ಒಂದು ಹೇಳೋ ಉದ್ದೇಶ ಏನಂದ್ರೆ, ನೀವೆಲ್ಲರೂ ಜವಾಬ್ದಾರಿಯಿಂದ ನಿಮ್ಮ ಪ್ರಾಣದ ಅಂಗಗಳು ಕೆಲಸ ಮಾಡ್ತಿರೋ ವಿಷಯನ ದಯಮಾಡಿ ಮಾಡಬೇಡ್ರಿ, ಜವಾಬ್ದಾರಿಯಿಂದ ಇರ್ರಿ ಅಂತ ವಿಚಾರಗಳಿಗೆ ಇಂಜಿನಿಯರ್ ಮಾಡಿದ್ರೆ ಚೀಫ್ ಆಫೀಸರ್ ಮಾಡಿ ಅಂತ ಏನೇ ಒಂದು ತೊಂದರೆ ಆಗುವಂತ ವಿಚಾರ ಮಾಡಿ ನಾವು ಮುಂದಿತ್ತಿರೋದು ಕೆಲಸ ಮಾಡಿಸ್ಕೊಡ್ತೀವಿ. ನೀವೆಲ್ಲರೂ ಜವಾಬ್ದಾರಿಯಿಂದ ನಿಮ್ಮೆಲ್ಲರ ಪ್ರಾಣದ ಜವಾಬ್ದಾರಿ ತಗೊಂಡು ಒಂದಿಷ್ಟು ಜನಗಳು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇರಿ, ಎಲ್ಲ ಅರ್ಥ ಮಾಡ್ಕೊಳ್ಳ್ರಿ. ಮತ್ತೊಂದು ಮುಖ ಹೇಳ್ಬೇಕು ಅಂದ್ರೆ, ನೀವೆಲ್ಲರೂ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ರ ನೀವೆಲ್ಲರೂ ಒಳ್ಳೇದಾಗ್ಲಿ, ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನನ್ನ ಅರ್ಥ ಮುಗಿಸ್ತಾ ಇದ್ದೀನಿ. ಟಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ, ಇದು ಕೋಟೆನಾಡಿನ ಕನ್ನಡಿ.